Hi students, so last class na nane illi stop madidde, so alli na next part na continue martta hogta idini. So next part na nodta hodaga nav ella astu concept na basic na concept na artha markon mele next index number na nav construct madodana start madbeku. Aga index number na construct madbekadre yavella methods ide, yavella methods ide antheli na nodta hodre there are two methods, eradu methods ide index numbers alli s methods ide, two methods ide. First method badalare simple or unweighted index number, simple or unweighted index number. So innond yavdu weighted index number. So navu simple agiradidre unweighted index number, weighted index number, unweighted index number, weighted index number. Illi unweighted ge enagide andre innond hesaru kottidare simple, simple, simple calculations irudinda simple alla horidide. So agadige simple or unweighted index number anta gottayito innondu weighted index number anta heli gottayito. So agare unweighted, weighted index number anu nortovi. Agare ee eradu methods alli matte eradu method divide agide nodi observe mali. Eradu method allu matte eradu method na nav divide martta hogidivi. Agare adu divide madidanta methods galanna observe martta hogadaga illu observe mali aggregative method anta illu ide. Yav method ide aggregative method anta illu ide. So illu kuda weighted allo aggregative method ide. Okay na eradu kade aggregative method nav use martta idivi. Adana unweighted use madidre unweighted aggregative method agutte, adana weighted use madidre weighted aggregative method agutte. Okay na, so formula change agutte aggregative annadu eradu method alli idru kuda. So now unweighted alli baruvanta aggregative formula ne bere irutte, unweighted alli baruvanta formula ne bere irutte. Agare first method yavudu simple or unweighted aggregative method. So agare ee kade iruvanta first method yavudu weighted aggregative method. Next second one, second one was that eradu kadenu same bandide illi average of relative method anta ide, illu kuda average of relative method anta ide, eradu kade average of relative method ide. Idara unweighted ga apply madidre unweighted average of relative method anta barutte, weighted ga apply madidre weighted average of relative method anta heli barutte. So idanna navu simple or unweighted average of relative method, weighted average of relative method anta heli navu nortta hogabodu. So ee riti navu index number na eradu method alli study martta hogtivi, eradu method allu matte different methods nu navu nortta hogtivi. Matte illi average of relative method anta navu en helidvala illi matte eradu riti study martivi, ondu arithmetic base mele, arithmetic mean base mele, innondu geometric mean base mele study martta hogtivi. Illu kuda aste illu average of relative method anta navu en helta idivala illu kuda arithmetic mean base mele matte geometric mean base mele navu eradu riti divide martta study martta hogtivi. Iga already nimge gottide alva average alli eradu average ide, ondu arithmetic mean, ಇನ್ನೊಂದು ಜಿಯೋಮೆಟ್ರಿಕ್ ಮೀನ್. ಎರಡು ಆವರೇಜ್ ಅನ್ನು ಯೂಸ್ ಮಾಡ್ಕೊಂಡು ಇಲ್ಲಿ ಕ್ಯಾಲ್ಕುಲೇಷನ್ ಮಾಡ್ತಾ ಹೋಗಬೇಕು. ಸೋ ಹಾಗಾದ್ರೆ ಈ ಚಾಪ್ಟರ್ಲಿ ನಾವು ಈ ರೀತಿಯ ಮೆಥಡ್ಸ್ ಗಳ ಮೂಲಕ ಇಂಡೆಕ್ಸ್ ನಂಬರ್ ನ ಕನ್ಸ್ಟ್ರಕ್ಟ್ ಮಾಡಬಹುದು ಅಂತ ಹೇಳಿ ನಾವು ಈ ಒಂದು ಬೋರ್ಡ್ ನಲ್ಲಿ ಇರುವಂತ ಇನ್ಫಾರ್ಮೇಷನ್ ಮೇಲೆ ನಾವು ತಿಳ್ಕೊಬಹುದು. ಸೋ ಹಾಗಾದ್ರೆ ಇದು ನಾವು ನೆಕ್ಸ್ಟ್ ನಾವು ಯಾವ ರೀತಿ ನಾವು ಪ್ರಾಬ್ಲಮ್ ಸ್ಟಾರ್ಟ್ ಮಾಡಬೇಕು ಅಂತ ಬಂದಾಗ ಈ ಇಂಡೆಕ್ಸ್ ನಂಬರ್ ಅಲ್ಲಿ ನಿಮಗೆ ಆಲ್ರೆಡಿ ಗೊತ್ತಾಯ್ತು 3 ಟೈಪ್ಸ್ ಇಂಡೆಕ್ಸ್ ನಂಬರ್ ಇದೆ. ಫಸ್ಟ್ ಒನ್ ಯಾವುದು ಪ್ರೈಸ್ ಇಂಡೆಕ್ಸ್ ನಂಬರ್, ಸೆಕೆಂಡ್ ಒನ್ ಯಾವುದು ಕ್ವಾಂಟಿಟಿ ಇಂಡೆಕ್ಸ್ ನಂಬರ್, ಥರ್ಡ್ ಒನ್ ಯಾವುದು ವ್ಯಾಲ್ಯೂ ಇಂಡೆಕ್ಸ್ ನಂಬರ್ ಅಂತ ಮೂರು ರೀತಿ ಇಂಡೆಕ್ಸ್ ನಂಬರ್ ಇದೆ. ಈಗ ಇದರಲ್ಲಿ ನಾನು ಫಸ್ಟ್ ಸ್ಟಾರ್ಟ್ ಮಾಡ್ತಾ ಇದ್ದೆ ಯಾವುದೀಗ ಪ್ರೈಸ್ ಇಂಡೆಕ್ಸ್ ನಂಬರ್. ಫಸ್ಟ್ ಯಾವುದು ಪ್ರೈಸ್ ಇಂಡೆಕ್ಸ್ ನಂಬರ್. ಹಾಗಾದ್ರೆ ಈ ರೀತಿಯಾದಂತಹ ಒಂದು ಮೂರು ಇಂಡೆಕ್ಸ್ ನಂಬರ್ಸ್ ಅಲ್ಲಿ ಪ್ರೈಸ್ ಇಂಡೆಕ್ಸ್ ನಂಬರ್ ನಾವು ಸ್ಟಾರ್ಟ್ ಮಾಡ್ತಾ ಹೋದಾಗ ಈಗ ನಾನು ಪ್ರೈಸ್ ಇಂಡೆಕ್ಸ್ ನಂಬರ್ ಸ್ಟಾರ್ಟ್ ಮಾಡ್ತಿರೋದ್ರಿಂದ ಈ ಇಂಡೆಕ್ಸ್ ನಂಬರ್ ಎಂತ ಇಂಡೆಕ್ಸ್ ನಂಬರ್ ಆಗುತ್ತೆ ಈಗ ಪ್ರೈಸ್ ಇಂಡೆಕ್ಸ್ ನಂಬರ್ ಅಂತ. ಹಾಗಾದ್ರೆ ನಾವು ಇಂಡೆಕ್ಸ್ ನಂಬರ್ ನ ಕನ್ಸ್ಟ್ರಕ್ಟ್ ಮಾಡ್ತಿದ್ವಿ ಅಂತ ಹೋದಾಗ ಈ ಮೆಥಡ್ ಗಳನ್ನ ಫಾಲೋ ಮಾಡಬೇಕು. ಆಗ ಈ ಇಂಡೆಕ್ಸ್ ನಂಬರ್ ಎಂತ ಇಂಡೆಕ್ಸ್ ನಂಬರ್ ಆಗುತ್ತೆ ಈಗ ಪ್ರೈಸ್ ಇಂಡೆಕ್ಸ್ ನಂಬರ್ ಆಗಬೇಕು. ಎಂತ ಇಂಡೆಕ್ಸ್ ನಂಬರ್ ಆಗಬೇಕು ಪ್ರೈಸ್. ಆಗ ಪ್ರೈಸ್ ಇಂಡೆಕ್ಸ್ ನಂಬರ್ ಕನ್ಸ್ಟ್ರಕ್ಟ್ ಮಾಡ್ತಾ ಹೋದ್ರೆ ಇಂಡೆಕ್ಸ್ ನಂಬರ್ ಅಂತ ಎಲ್ಲೆಲ್ಲಿ ಇರುತ್ತೆ ಅಲ್ಲಿ ಪ್ರೈಸ್ ಇಂಡೆಕ್ಸ್ ನಂಬರ್ ಅಂತ ಯೂಸ್ ಮಾಡಿ. ಈಗ ಅನ್ವೇಟೆಡ್ ಇಂಡೆಕ್ಸ್ ನಂಬರ್ ಇತ್ತು, ಈಗ ಅನ್ವೇಟೆಡ್ ಏನಾಗುತ್ತೆ ಪ್ರೈಸ್ ಇಂಡೆಕ್ಸ್ ನಂಬರ್. ಓಕೆನಾ, ಸೊ ಆಗ ಇಲ್ಲಿ ಏನಾಗುತ್ತೆ ವೇಟೆಡ್ ಇಂಡೆಕ್ಸ್ ನಂಬರ್ ಇತ್ತು, ಈಗ ವೇಟೆಡ್ ಏನಾಗುತ್ತೆ ಪ್ರೈಸ್ ಇಂಡೆಕ್ಸ್ ನಂಬರ್. ಆಗ ಈ ಇಂಡೆಕ್ಸ್ ನಂಬರ್ ನ ಕನ್ಸ್ಟ್ರಕ್ಟ್ ಮಾಡೋದಕ್ಕೆ ಸೊ ನಾನು ಪ್ರೈಸ್ ಅಪ್ಲೈ ಮಾಡಿಕೊಂಡು ಕನ್ಸ್ಟ್ರಕ್ಟ್ ಮಾಡ್ತಿರೋದ್ರಿಂದ ಪ್ರೈಸ್ ಇಂಡೆಕ್ಸ್ ನಂಬರ್ ನ ಕನ್ಸ್ಟ್ರಕ್ಟ್ ಮಾಡ್ತಿದ್ದೀವಿ ಅಂತ ನಾವು ತಿಳ್ಕೋಬಹುದು. ಫಸ್ಟ್ ಈಗ ನಾವು ಪ್ರೈಸ್ ಇಂಡೆಕ್ಸ್ ನಂಬರ್ ಸ್ಟಾರ್ಟ್ ಮಾಡೋಣಂತೆ. ಓಕೆನಾ, ಹಾಗೆ ಈ ಒಂದು ಡಿಫ್ರೆಂಟ್ ಮೆಥಡ್ ಅಲ್ಲಿ ನಾನು ಪ್ರಾಬ್ಲಮ್ ಸ್ಟಾರ್ಟ್ ಮಾಡ್ತಾ ಹೋದಾಗ ಬಹಳ ಇಂಪಾರ್ಟೆಂಟ್ ಮೆಥಡ್ ಯಾವ್ದು ಅಂತ ನೋಡ್ತಾ ಹೋದಾಗ ವೇಟೆಡ್ ಪ್ರೈಸ್ ಇಂಡೆಕ್ಸ್ ನಂಬರ್ ಅಲ್ಲಿ ವೇಟೆಡ್ ಅಗ್ರಿಗೇಟಿವ್ ಮೆಥಡ್ ಏನಾಗುತ್ತೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಎಕ್ಸಾಮಿನೇಷನ್ ಗೆ. ಸೊ ಹಾಗಾಗಿ ಈಗ ಇಂಪಾರ್ಟೆಂಟ್ ಆಗಿರೋದ್ರಿಂದ ನಾನು ಇದು 10 ಮಾರ್ಕ್ಸ್ ಕವರ್ ಆಗುತ್ತೆ.
ಸ್ವಾಗತ ಫೈಮಾಸ್ಕ್ ಕವರ್ ಆಗುವಂತದ್ದು ಆಗಿರೋದ್ರಿಂದ ಸೊ ಈ ಟೋಟಲ್ ಈ ಚಾಪ್ಟರ್ ಬಹಳ ವೇಟೇಜ್ ಚಾಪ್ಟರ್ ಬಹಳ ಮಾರ್ಕ್ಸ್ ಬರುವಂತ ಬಹಳ ಕ್ವಶನ್ಸ್ ಬರುವಂತದ್ದು ಬಹಳ ಮಾರ್ಕ್ಸ್ ತಗೊಳ್ಳುವಂತ ಒಂದು ಚಾಪ್ಟರ್ ಆಗಿರೋದ್ರಿಂದ ಈ ಚಾಪ್ಟರ್ ಅಲ್ಲಿ ಸೊ ಇಂಪಾರ್ಟೆಂಟ್ ಅಂತ ಒಂದಾಗ ಇದು ಇಂಪಾರ್ಟೆಂಟ್ ಆಗುತ್ತೆ ಈ ಇಂಪಾರ್ಟೆಂಟ್ ಟಾಪಿಕ್ ವೇಟೆಡ್ ಅಗ್ರಿಗೇಟಿವ್ ಮೆಥಡ್ನ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾವ ಮೆಥಡ್? ವೇಟೆಡ್ ಅಗ್ರಿಗೇಟಿವ್ ಮೆಥಡ್ನ. ಓಕೆನಾ, ಸ್ಟಾರ್ಟ್ ಮಾಡೋದು ಆಗತ್ತ? ಓಕೆ, ವೇಟೆಡ್ ಅಗ್ರಿಗೇಟಿವ್ ಮೆಥಡ್. ಹಾಗಾದ್ರೆ ಈ ವೆರಿ ಇಂಪಾರ್ಟೆಂಟ್ ವೇಟೆಡ್ ಅಗ್ರಿಗೇಟಿವ್ ಪ್ರೈಸ್ ಇಂಡೆಕ್ಸ್ ನಂಬರಲ್ಲಿ ಡಿಫ್ರೆಂಟ್ ಮೆಥಡ್ಸ್ ಇದೆ. ಅದರಲ್ಲಿ ನಾನು ಡಿಫ್ರೆಂಟ್ ಮೆಥಡ್ಸ್ ನೇಮ್ ಆಲ್ರೆಡಿ ಬೋರ್ಡ್ ಮೇಲೆ ಬಂದಿದ್ದೀನಿ, ಅದನ್ನು ನೋಡ್ತಾ ಹೋದಾಗ ಫಸ್ಟ್ ಮೆಥಡ್ ಲಾಸ್ಟ್ ಇಯರ್ಸ್ ಪ್ರೈಸ್ ಇಂಡೆಕ್ಸ್. ಹಾಗಾದ್ರೆ ಸೆಕೆಂಡ್ ಒನ್ ನೋಡ್ತಾ ಹೋದ್ರೆ ಪ್ಯಾಸ್ಟೀಸ್ ಪ್ರೈಸ್ ಇಂಡೆಕ್ಸ್. ಥರ್ಡ್ ಒನ್ ನೋಡೋದಾದ್ರೆ ಫಿಶರ್ಸ್ ಪ್ರೈಸ್ ಇಂಡೆಕ್ಸ್. ನೆಕ್ಸ್ಟ್ ಫೋರ್ತ್ ಒನ್ ಡಾರ್ವಿಶ್ ಬೋಲೆ ಪ್ರೈಸ್ ಇಂಡೆಕ್ಸ್. ನೆಕ್ಸ್ಟ್ ಫಿಫ್ತ್ ಒನ್ ಮಾರ್ಷಲ್ ಎಡ್ವರ್ಡ್ ಪ್ರೈಸ್ ಇಂಡೆಕ್ಸ್. ಹಾಗಾದ್ರೆ ಇದರಲ್ಲಿ ಫಸ್ಟ್ ಲಾಸ್ಟ್ ಇಯರ್ಸ್ ಪ್ರೈಸ್ ಇಂಡೆಕ್ಸ್ ನಂಬರ್ ಇದನ್ನ ನಾನು ನೋಡಿ ಒಂದೊಂದೇ ಫಾರ್ಮುಲಾ ಬರೆಯಲ್ಲ, ಈ ಎಲ್ಲಾ ಫಾರ್ಮುಲಾಗಳನ್ನು ಒಟ್ಟಿಗೆ ಯಾವ ರೀತಿ ಬರೆಯೋದನ್ನ ನಿಮಗೆ ಕಲಿಸ್ತಾ ಹೋಗ್ತೀನಿ, ಈಸಿ ಮೆಥಡ್ ಅಲ್ಲಿ ಕಲಿಸ್ತಾ ಹೋಗ್ತೀನಿ. ಓಕೆನಾ? ಸೊ ಫಸ್ಟ್ ನಾವು ಪ್ರೈಸ್ ಇಂಡೆಕ್ಸ್ ನಂಬರ್ ಬಗ್ಗೆ ಸ್ಟಡಿ ಮಾಡ್ತಾ ಇದ್ದೀನಿ. ಪ್ರೈಸ್ ಸಿಂಬಲ್ ಮಕ್ಕಳೇ ನಿಮ್ಗೆ ಎಲ್ರಿಗೂ ಗೊತ್ತು. ಪ್ರೈಸ್ ಇಂಡೆಕ್ಸ್ ನಂಬರ್ ಸ್ಟಡಿ ಮಾಡ್ತಿದ್ದ ಫಸ್ಟ್ ಸಿಂಬಲ್ ಏನಿರುತ್ತೆ? P01 ಇರುತ್ತೆ. ಓಕೆನಾ? ಯಾವ ಮೆಥಡ್ ಇರುತ್ತೆ? ಪ್ರೈಸ್ ಇಂಡೆಕ್ಸ್ ನಂಬರ್ P01 ಇನ್ನೊಂದು ಯಾವುದು ಮತ್ತೆ ಮೆಥಡ್ P01 ಅಪ್ಲೈ ಮಾಡ್ತಾ ಇದ್ದೀನಿ. ಇದು ಲಾಸ್ಟ್ ಪಿ ಎಸ್ ಸಿಗೆ ನಾನು ಕಲಿತಿರೋದ್ರಿಂದ P01 ಪ್ರೈಸ್ ಇಂಡೆಕ್ಸ್ ಲಾಸ್ಟ್ ಪಿ ಎಸ್ ಸಿಗಿಂತ P01L ಏನಾಗುತ್ತೆ? P01L ಆಗುತ್ತೆ. ಇದೇ ಪ್ರೈಸ್ ಇಂಡೆಕ್ಸ್ ನಂಬರ್ ನ ಪ್ಯಾಸ್ಟಿಸಿ ಕಲಿತಿರೋದ್ರಿಂದ P01P ಆಗುತ್ತೆ. ಓಕೆನಾ? P01P ಆಗುತ್ತೆ. ನೆಕ್ಸ್ಟ್ ಇದೇ ಪ್ರೈಸ್ ಇಂಡೆಕ್ಸ್ ನಂಬರ್ ನ ನಾವು ಫಿಶಸ್ಸಿಗೆ ಕಲಿತಾ ಇರೋದ್ರಿಂದ F ಆಗುತ್ತೆ. ಓಕೆನಾ? P ಪ್ರೈಸ್ ಈ ಕಂಪ್ಯಾರಿಸನ್ ಮಾಡ್ತಿರೋದ್ರಿಂದ ಇಂಡೆಕ್ಸ್ ನಂಬರ್ ಅಲ್ವಾ, ಇಂಡೆಕ್ಸ್ ಅನ್ನು ಕಂಪೇರ್ ಮಾಡ್ತೀವಿ, P01 ಫಿಶಸ್ ಮೆಥಡ್ F. ನೆಕ್ಸ್ಟ್ ಇದೇ ಪ್ರೈಸ್ ಇಂಡೆಕ್ಸ್ ನಂಬರ್ ನ ನಾನು ಡಾರ್ವಿಶ್ ಬೋಲೆ ಅಪ್ಲೈ ಮಾಡ್ತಿರೋದ್ರಿಂದ DB ಡಾರ್ವಿಶ್ ಬೋಲೆ DB ಆಗುತ್ತೆ. ಇನ್ನು ನೆಕ್ಸ್ಟ್ ಲಾಸ್ಟ್ ಮಾರ್ಷಲ್ ಎಡ್ವರ್ಡ್ ಅಂತ ಇದೆ, ಮಾರ್ಷಲ್ M, Edward, E, M, E. ಸರಿ, ಮಾರ್ಷಲ್ ಎಡ್ವರ್ಡ್ ME ಆಗುತ್ತೆ. ಸೊ ಈ ರೀತಿಯಾಗಿ ಫಸ್ಟ್ ನಾನು ಸಿಂಪಲ್ ಗಳನ್ನ ಬರೆದಿನಿ. ಲಾಸ್ಟ್ PS ಅಂದ್ರೆ L, ಪ್ರೈಸ್ ಇಂಡೆಕ್ಸ್ ಅಂದ್ರೆ P01, P01L, P01P, P01F, P01DB, P01ME ಅಂತೇಳಿ. ಸೊ ಈ ರೀತಿ ಸಿಂಬಲ್ ಗಳನ್ನ ಬರೆದಿದ್ದೀನಿ. ಈಗ ಫಾರ್ಮುಲಾ ಎಲ್ಲದೂ ಸೇಮ್ ಇರಲ್ವಲ್ವ, ಚೇಂಜಸ್ ಆಗ್ತಾ ಇರುತ್ತೆ. ಆದರೆ ಫಾರ್ಮುಲಾ ಚೇಂಜಸ್ ಇರೋದ್ರಿಂದ ಒಂದೊಂದೇ ಕ್ಲೀನ್ ಅರ್ಥ ಮಾಡಿಸಿ ಕಲಿತಾ ಹೋಗ್ತೀವಿ. ನಾವು ಸ್ಟಡಿ ಮಾಡ್ತಾ ಇರೋದು ಪ್ರೈಸ್ ಇಂಡೆಕ್ಸ್ ಆಗಿರೋದ್ರಿಂದ ಇಲ್ಲಿ ಸಮ್ ಆಫ್ PQ ಇಂಟು 100 ಅಂತ ನಾನು ಅಡ್ವಾನ್ಸ್ ಆಗಿ ಬರ್ದಿದ್ದೀನಿ. ಆದರೆ ನಾವು ಫಸ್ಟ್ ಸ್ಟಡಿ ಮಾಡ್ತಿದ್ದು ಯಾವುದು? ಪ್ರೈಸ್ ಇಂಡೆಕ್ಸ್ ನಂಬರ್ ಆಗಿರೋದ್ರಿಂದ ಫಸ್ಟ್ ಪ್ರೈಸ್ ನ ಬರೀಬೇಕು, ಆಮೇಲೆ ಪ್ರೈಸ್ ಕ್ವಾಂಟಿಟಿ. ಪ್ರೈಸ್ ಅಂತ ಬಂದಾಗ ಕ್ವಾಂಟಿಟಿ ನಾವು ನೋಡಲೇಬೇಕಾಗುತ್ತೆ. ಯಾಕಂದ್ರೆ ಒಂದು ಗೂಡ್ಸ್ ಅನ್ನು ನಾವು ತಗೋಬೇಕು ಅಂತ ಹೋದಾಗ, ಏನಾದ್ರೂ ಒಂದು ಪ್ರಾಡಕ್ಟ್ ತಗೋಬೇಕು ಅಂತ ಹೋದಾಗ ಯಾವ್ದಾದ್ರು ಒಂದೇ ತಗೊಳಲ್ಲ, 2, 3, 4, 5 ಪೀಸ್ ತಗೊಂತೀವಿ. ಈಗ ಆಗ ಸೋಪ್ ಎಕ್ಸಾಂಪಲ್ ಕೊಟ್ಟಲ್ವ, ಒಂದು ಸೋಪ್ ತಗೊಳ್ಬೇಕು ಅಂತಾನೆ ಹೋಗಲ್ಲ ಎಲ್ಲರೂ. ಕೆಲವ್ರು ಏನ್ ಮಾಡ್ತಾರೆ, ಸೊ ಒಂದು ತಿಂಗಳಿಗೆ ಆಗಷ್ಟು ಸೋಪ್ ತಂದ್ಬಿಡ್ತಾರೆ, ಒಂದು ವಾರಕ್ಕೆ ಆಗಷ್ಟು ಈ ಶಾಂಪೂ ಬೇಕು ಅಂದ್ರೆ ಒಂದು 10 ಪೀಸ್ ತರೋದು. ಈ ರೀತಿ ನಾವು ನೋಡ್ತಾ ಹೋಗೋದ್ರಿಂದ ಪ್ರೈಸ್ ಜೊತೆ ಕ್ವಾಂಟಿಟಿನ ಕಾಂಬಿನೇಷನ್ ಮೂಲಕ ಈ ಪ್ರೈಸ್ ಇಂಡೆಕ್ಸ್ ನಂಬರ್ ನಾವು ಸ್ಟಡಿ ಮಾಡ್ತಾ ಹೋಗ್ತೀವಿ. ಓಕೆನಾ? ಸೊ ಹಾಗಾಗಿ ನಾವು ಪ್ರೈಸ್ ಇಂಡೆಕ್ಸ್ ನಂಬರ್ ಅಲ್ಲಿ ಫಸ್ಟ್ ಪ್ರೈಸ್ ಸ್ಟಡಿ ಮಾಡ್ತಿದ್ದ ಫಸ್ಟ್ P ಬಂದು ಆಮೇಲೆ ಕ್ಯೂ ನೆಕ್ಸ್ಟ್ ಬರುತ್ತೆ. ಹಾಗಾದ್ರೆ ಸೊ ಒನ್ ಸೆಕೆಂಡ್, ಸಮೇಷನ್ PQ ಡಿವೈಡ್ ಬೈ ಸಮೇಷನ್ PQ ಇದನ್ನ ನಾವು ಆಲ್ರೆಡಿ ಕಂಪೇರ್ ಮಾಡಬೇಕು. ಸೊ ಹಾಗಾಗಿ ಇಂಟು 100 ತಗೊಂಡಿದ್ದೀನಿ. ಓಕೆನಾ? ನೆಕ್ಸ್ಟ್ ಸಮೇಷನ್ PQ ಡಿವೈಡ್ ಬೈ ಸಮೇಷನ್ PQ ಇಂಟು 100 ನ ತಗೊಂಡಿದ್ದೀನಿ. ಇಲ್ಲಿ ನೋಡಿ, ಫಸ್ಟ್ ಇವೆಲ್ಲ ಅರ್ಥ ಮಾಡಿಸಿ ಆಮೇಲೆ ಅಲ್ಲಿ ಹೋಗ್ತಾ ಹೋಗ್ತೀನಿ. ಇದನ್ನ ಕ್ಲೀನ್ ಚೆನ್ನಾಗಿ ಅರ್ಥ ಮಾಡ್ತೀನಿ, ಇವೆಲ್ಲ ಬಹಳ ಇಂಪಾರ್ಟೆಂಟು. ಓಕೆನಾ? ಈಗ ನಾನು ಕರೆಂಟ್ ಇಯರಿಗೆ ನಾನು ಸ್ಟಡಿ ಮಾಡಬೇಕಾಗಿರೋದ್ರಿಂದ ಕರೆಂಟ್ ಇಯರ್ ಮೇಲ್ ಇರುತ್ತೆ, ಹಾಗಾಗಿ P1 ಮೇಲ್ ಇದೆ, ನ್ಯೂಮರೇಟರ್ ಇದೆ. ಅದನ್ನ ಕಂಪೇರ್ ಮಾಡ್ಕೋಬೇಕಾಗಿರೋದು BSc ಇಯರಿಗಾಗಿರೋದ್ರಿಂದ P0 ಕೆಳಗಿರುತ್ತೆ. ಹಾಗಾದ್ರೆ ಸಮೇಷನ್ P0, ಓಕೆನಾ, ಸಮೇಷನ್ P1 ಡಿವೈಡೆಡ್ ಬೈ ಸಮೇಷನ್ P0 ನ ನಾನು ತಗೊಂಡಿದ್ದೀನಿ. ಆಲ್ರೆಡಿ ಲಾಸ್ಟ್ ಪ್ರೀವಿಯಸ್ ವಿಡಿಯೋದಲ್ಲಿ ನೀವು ನೋಡಿರ್ತೀರಾ. ನೆಕ್ಸ್ಟ್, ಹಾಗಾದ್ರೆ ಈ ಒಂದು ಕರೆಂಟ್ ಇಯರ್ ಪ್ರೈಸ್ ನ ಬೇಸ್ ಇಯರ್ ಪ್ರೈಸ್ ಕಂಪೇರ್ ಮಾಡಬೇಕಾಗಿರೋದ್ರಿಂದ ಕ್ವಾಂಟಿಟಿ ಕಾಂಬಿನೇಷನ್ ನಾವು ಕಂಬೈನ್ ಮಾಡ್ತಿದೀವಲ್ಲ, ಈ ಕ್ವಾಂಟಿಟಿ ಅಂತ ತಗೊಂಡಿರೋದು ಏನಿದೆ, ಈ ಪ್ರೈಸ್ ಇಂಡೆಕ್ಸ್ ನಂಬರ್ ನ ಸ್ಟಡಿ ಮಾಡಬೇಕಾದ್ರೆ ನಾವು ವೇಟ್ ಅನ್ನ ತಗೊಂಡು ಸ್ಟಡಿ ಮಾಡ್ತೀವಿ. ಏನ್ ತಗೊಂಡು ಸ್ಟಡಿ ಮಾಡ್ತೀವಿ? ವೇಟ್.
weight ಅಂದ್ರೆ ಬೇರೆ ಏನಲ್ಲ ಮಕ್ಕಳೇ ಇದೇ ಕ್ವಾಂಟಿಟಿ ನ ನಾವು ಇಲ್ಲಿ weight ಅಂತ ಕರೀತೀವಿ ಅಂತ ಕರೀತೀವಿ weight ಅಂತ ಕರೀತೀವಿ ಕ್ವಾಂಟಿಟಿ ಸಿಂಬಲ್ ಏನು q ಹಾಗಾದ್ರೆ ಪ್ರೈಸ್ ಇಂಡೆಕ್ಸ್ ನಮ್ಮ ಸ್ಟಡಿ ಮಾಡೋದಕ್ಕೆ ಬೇಕಾಗಿರ weight ಕ್ವಾಂಟಿಟಿ q q ನ ನಾವು ತಗೊಂಡಿದ್ದೀವಿ ಆದ್ರೆ ಕ್ವಾಂಟಿಟಿ ಇಲ್ಲಿ ಎರಡು ರೀತಿ ಇದೆ ಸೋ ಒಂದು ಬೇಸ್ ಇಯರ್ ಕ್ವಾಂಟಿಟಿ ಇದೆ ಇನ್ನೊಂದು ಕರೆಂಟ್ ಇಯರ್ ಕ್ವಾಂಟಿಟಿ ಇದೆ ಅಲ್ವಾ ಸೋ ಈ ರೀತಿ ಬೇಸ್ ಇಯರ್ ಕ್ವಾಂಟಿಟಿ ಮತ್ತೆ ಕರೆಂಟ್ ಇಯರ್ ಕ್ವಾಂಟಿಟಿ ಅಲ್ಲಿ ಯಾವುದನ್ನ ತಗೊಂಡು ವೇಟ್ ನ ಈ ಸ್ಟಡಿ ಮಾಡ್ತಿರಂತ ಬಂದಾಗ ಇದು ಲ್ಯಾಸ್ಪಿಯರ್ ಅಂತ ಸ್ಟ್ಯಾಟಿಸ್ಟಿಷಿಯನ್ ಒಬ್ಬ ಸಂಖ್ಯಾಶಾಸ್ತ್ರಜ್ಞ ಅಲ್ಲಿ ಬಂದು ಈ ಲ್ಯಾಸ್ಪಿಯರ್ಸ್ ಅವ್ರು ಹೇಳ್ತಾರೆ ಸೊ ಅವರ ಪ್ರೈಸ್ ಇಂಡೆಕ್ಸ್ ಅನ್ನ ಬೇಸ್ ಇಯರ್ ವೇಟ್ ನ ಬೇಸ್ ಇಯರ್ ಕ್ವಾಂಟಿಟಿನ ವೇಟ್ ಆಗಿ ತಗೊಂಡು ಸ್ಟಡಿ ಮಾಡಬೇಕು ಅಂತ ಹೇಳೋದ್ರಿಂದ ಇಲ್ಲಿ ಕ್ಯೂ ನಾಟ್ ಬರುತ್ತೆ ಓಕೆನಾ ಸೊ ಇದೇ ಪ್ರೈಸ್ ಇಂಡೆಕ್ಸ್ ನಂಬರ್ನ ಪ್ಯಾಸಿಸಿಗ್ ತಗೊಂಡಾಗ ಈಗ ಪ್ಯಾಸಿಸಿಗ್ ಮತ್ತೊಂದು ಸೆಕೆಂಡ್ ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ ಪ್ರೈಸ್ ಸ್ಟಡಿ ಮಾಡ್ತಿದ್ವಿ ಕರೆಂಟ್ ಇಯರ್ ಅದರ ಪಿ ಒನ್ ನ್ಯೂಮರೇಟರ್ ಇರಬೇಕು ಕಂಪೇರ್ ಮಾಡಬೇಕಾಗಿರೋದು ಡಿನೋಮಿನೇಟರ್ ಅಲ್ಲಿ ಪಿ ನಾಟ್ ಆಗಿರಬೇಕು ಯಾವ ಇಯರ್ ಸ್ಟಡಿ ಮಾಡ್ತೀರ ಅದು ಮೇಲಿರುತ್ತೆ ಯಾವುದು ಕಂಪೇರ್ ಮಾಡ್ತೀರ ಅದು ಕೆಳಗಿರುತ್ತೆ ಓಕೆನಾ ಸೊ ಪಿ ಒನ್ ಮೇಲೆ ನಾಟ್ ಕೆಳಗಿರುತ್ತೆ ಹಾಗಾದ್ರೆ ಇಲ್ಲಿ ವೇಟ್ ಆಗಿ ತಗೊಂಡಿರೋ ಕ್ವಾಂಟಿಟಿ ಪ್ರೈಸ್ ನ ಸ್ಟಡಿ ಮಾಡ್ಬೇಕಾದ್ರೆ ನಾವೇನು ವೇಟ್ ಅಂತೇಳಿ ಕ್ವಾಂಟಿಟಿ ತಗೊಂಡಿದ್ದೀವಲ್ಲ ಆ ಕ್ವಾಂಟಿಟಿ ಇಲ್ಲಿ ಬೇಸ್ ಇಯರ್ ತಗೊಂಡ್ರಲ್ವಾ ಅಬ್ಸರ್ವ್ ಮಾಡಿ ಇಲ್ಲಿ ಏನ್ ತಗೊಂಡ್ರು ಬಿಎಸ್ ಇಯರ್ ತಗೊಂಡ್ರಲ್ವಾ ಸೊ ಅಂದ್ರೆ ಇಲ್ಲಿ ಕರೆಂಟ್ ಇಯರ್ ತಗೊಂತಾರೆ ಯಾರು ಪ್ಯಾಸ್ಟಿಸ್ ಅನ್ನ ಸ್ಟ್ಯಾಟಿಸ್ಟಿಷಿಯನ್ ಪ್ಯಾಸ್ಟಿಸ್ ಅನ್ನೋ ಒಬ್ಬ ಸಂಖ್ಯಾಶಾಸ್ತ್ರಜ್ಞ ಕರೆಂಟ್ ಇಯರ್ ತಗೊಂತಾನೆ ಹಾಗಾದ್ರೆ ಇಲ್ಲಿ ಎರಡು ರೀತಿಯಾಗಿ ಅಬ್ಸರ್ವ್ ಮಾಡ್ಬೋದು ಸೊ ಅಂದ್ರೆ ಇಲ್ಲಿ ಸಮೇಶನ್ ಪಿ ಒನ್ ಸಮೇಶನ್ ಪಿ ನಾಟ್ ಸೇಮ್ ಇರುತ್ತೆ ಚೇಂಜ್ ಆಗಲ್ಲ ಆದ್ರೆ ಈ ಪ್ರೈಸ್ ಇಂಡೆಕ್ಸ್ ನಮ್ಮನ್ನ ಸ್ಟಡಿ ಮಾಡೋದಕ್ಕೆ ತಗೊಂಡ ವೇಟ್ ಇಲ್ಲಿ ಲ್ಯಾಸ್ಪಿಯರ್ಸ್ ಅವರು ಬೇಸ್ ಇಯರ್ ಕ್ವಾಂಟಿಟೀಸ್ ತಗೊಂತಾರೆ ಪ್ಯಾಸ್ಟಿಸ್ ಅವರು ಕರೆಂಟ್ ಇಯರ್ ಕ್ವಾಂಟಿಟೀಸ್ ತಗೊಂಡಿರ್ತಾರೆ ಇದು ಬೇಸ್ ಇಯರ್ ಮೇಲೆ ಡಿಪೆಂಡ್ ಆಗಿರುತ್ತೆ ಲ್ಯಾಸ್ಪಿಯರ್ಸ್ ಆಗಿರುತ್ತೆ ಕರೆಂಟ್ ಇಯರ್ ಮೇಲೆ ಕ್ವಾಂಟಿಟಿ ಡಿಪೆಂಡ್ ಆಗಿದ್ದು ಪ್ಯಾಸ್ಟಿಸ್ ಆಗಿರುತ್ತೆ ಅಂತ ಇದು ಬಹಳ ಇಂಪಾರ್ಟೆಂಟ್ ಆಗಿ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ ಸೊ ಇದನ್ನ ನೀವು ಎಲ್ಲರೂ ಕ್ಲೀನ್ ಆಗಿ ಅರ್ಥ ಮಾಡ್ಕೊಂಡಾಗ ನಮಗೆ ಟೋಟಲ್ ಆಗಿ ಈಗ ಫಾರ್ಮುಲಾ ನೆನಪಿಟ್ಕೋಬಹುದು ಫಾರ್ಮುಲಾ ಅರ್ಥ ಮಾಡಿಸಿದೀನಿ ಫಾರ್ಮುಲಾ ಅರ್ಥ ಮಾಡಿಸ್ಬೇಕು ಸುಮ್ಮನೆ ಫಾರ್ಮುಲಾ ಬಂದ್ರೆ ಇದನ್ನ ಕಲೀರಿ ಪ್ರೊನೌನ್ಸನ್ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳೋದಲ್ಲ ಹಾಗಾಗಿ ಇದು ಎಕ್ಸ್ಪ್ಲೇನ್ ಮಾಡಿದ್ದೀನಿ ಯಾವ ರೀತಿ ತಗೊಂಡಿದ್ದಾರೆ ಅಂತೇಳಿ ಸೊ ಇದನ್ನ ಅರ್ಥ ಮಾಡೋದಕ್ಕೋಸ್ಕರ ನಿಮಗೆ ರವಾಂಡ್ ಮಾಡಿದ್ನಲ್ವ ಈಗ ತೆಗಿತಾ ಇದೆ ರಿಮೂವ್ ಮಾಡ್ತಾ ಇದ್ದೀನಿ ಈಗ ಫಾರ್ಮುಲಾ ನಾನು ಹೇಳ್ತಾ ಹೋಗ್ತೀನಿ ಸ್ವಲ್ಪ ಇದು ಇಂಪಾರ್ಟೆಂಟ್ ಆಗಿರೋದು ಸ್ಲೋ ಹೇಳ್ತಿದ್ದೀನಿ ಇದು ಕರೆಕ್ಟ್ ಆಗಿ ಕಲೀರಿ ಸಮೇಶನ್ ಪಿ ಒನ್ ಕ್ಯೂ ನಾಟ್ ಡಿವೈಡೆಡ್ ಬೈ ಸಮೇಶನ್ ಪಿ ನಾಟ್ ಕ್ಯೂ ನಾಟ್ ಇಂಟು 100 ಕೆಲವು ಸಮೇಶನ್ ಅಂದ್ರೆ ಸಮ್ ಆಫ್ ಪಿ ಒನ್ ಕ್ಯೂ ನಾಟ್ ಅಂದ್ರೆ ಎರಡು ರೈಟ್ ಅಲ್ವಾ ಸೊ ಹಾಗಾದ್ರೆ ನೆಕ್ಸ್ಟ್ ಸಮೇಶನ್ ಪಿ ಒನ್ ಕ್ಯೂ ಒನ್ ಡಿವೈಡೆಡ್ ಬೈ ಸಮೇಶನ್ ಪಿ ನಾಟ್ ಕ್ಯೂ ಒನ್ ಇಂಟು 100 ಆದ್ರೆ ಎರಡು ಫಾರ್ಮುಲಾ ಚೇಂಜ್ ಆಯ್ತು ಇದು ಬೇಸ್ ಇಯರ್ ವೇಟ್ ಮೇಲೆ ಡಿಪೆಂಡ್ ಆಗಿತ್ತು ಇದು ಕರೆಂಟ್ ಇಯರ್ ವೇಟ್ ಮೇಲೆ ಡಿಪೆಂಡ್ ಆಗಿತ್ತು ಸೊ ಇದೆರಡನ್ನು ನಾವು ಇಲ್ಲಿ ನೋಡ್ತಾ ಹೋಗಬಹುದು ಇದಾದ್ಮೇಲೆ ನೆಕ್ಸ್ಟ್ ಬರುವಂತ ಫಾರ್ಮುಲಾ ಅಬ್ಸರ್ವ್ ಮಾಡ್ತಾ ಹೋದಾಗ ಫಿಶರ್ ಅಲ್ಲಿ ಏನ್ ಮಾಡ್ತಾರೆ ಪ್ರೈಸ್ ಇಂಡೆಕ್ಸ್ ನಂಬರ್ನ ಸ್ಟಡಿ ಮಾಡೋದಕ್ಕೆ ತಗೊಂಡಂತ ಆ ಕ್ವಾಂಟಿಟಿ ವೇಟ್ ನ ಇಲ್ಲಿ ಬೇಸ್ ಇಯರ್ ತಗೊಂತಾರ ಕರೆಂಟ್ ಇಯರ್ ತಗೊಂತಾರ ಅಂತ ನೋಡ್ತಾ ಹೋದ್ರೆ ಫಿಶರ್ಸ್ ಅನ್ನ ಸ್ಟ್ಯಾಟಿಸ್ಟಿಷಿಯನ್ ಒಬ್ಬ ಸಂಖ್ಯಾಶಾಸ್ತ್ರಜ್ಞ ಏನಿದಾರಲ್ಲ ಇವರು ಬೇಸ್ ಇಯರ್ ಮತ್ತು ಕರೆಂಟ್ ಇಯರ್ ನ ಎರಡೂ ಕನ್ಸಿಡರ್ ಮಾಡಿ ಇಲ್ಲಿ ಪ್ರೈಸ್ ಇಂಡೆಕ್ಸ್ ನಂಬರ್ನ ಸ್ಟಡಿ ಮಾಡ್ತಾರೆ ಹಾಗಾದ್ರೆ ಲಾಸ್ಟ್ ಇಯರ್ಸ್ ಅಲ್ಲಿ ಯೂಸ್ ಮಾಡಿರೋ ಬೇಸ್ ಇಯರ್ ಕರೆಂಟ್ ಇಯರ್ ಅಲ್ಲಿ ಯೂಸ್ ಮಾಡಿರೋಂತಹ ಕರೆಂಟ್ ಇಯರ್ ವೇಟ್ ಎರಡೂ ವೇಟ್ ಇಲ್ಲಿ ಬರೋದ್ರಿಂದ ಸಮೇಶನ್ ಪಿ ಒನ್ ಕ್ಯೂ ನಾಟ್ ಡಿವೈಡೆಡ್ ಬೈ ಸಮೇಶನ್ ಪಿ ನಾಟ್ ಕ್ಯೂ ನಾಟ್ ಇಂಟು ಸಮೇಶನ್ ಪಿ ಒನ್ ಕ್ಯೂ ಒನ್ ಡಿವೈಡೆಡ್ ಬೈ ಸಮೇಶನ್ ಪಿ ನಾಟ್ ಕ್ಯೂ ಒನ್ ಸೊ ಇದಕ್ಕೆ ರೂಟ್ ಅಪ್ಲೈ ಮಾಡಿರ್ತಾರೆ ಯಾಕಂತ ಹೇಳಿ ನೋಡ್ತಾ ಹೋದ್ರೆ ರೂಟ್ ಬರುವಂತ ಉದ್ದೇಶ ಇದು ಸಿಂಪಲ್ ಅರ್ಥಮೆಟಿಕ್ ಮೀನ್ ಅಲ್ಲ ಜಿಯೋಮೆಟ್ರಿಕ್ ಅರ್ಥಮೆಟಿಕ್ ಮೀನ್ ಆಗಿರುತ್ತೆ ಹಾಗಾಗಿ ಇದು ರೂಟ್ ಇರುತ್ತೆ ಫಿಶರ್ಸ್ ಇಂಡೆಕ್ಸ್ ನಂಬರ್ ಅಲ್ಲಿ ಸರಿ ಈ ರೂಟ್ ನ ಫಾರ್ಮುಲಾದಲ್ಲಿ ತಗೊಂಡೋದ್ರಲ್ಲಿ ಅಬ್ಸರ್ವ್ ಮಾಡಿ ನೋಡಿ ಇಲ್ಲಿ ಸಮೇಶನ್ ಪಿ ಒನ್ ಇಲ್ಲಿ ಸಮೇಶನ್ ಪಿ ನಾಟ್ ಇದೆ ಇಲ್ಲಿ ಸಮೇಶನ್ ಪಿ ಒನ್ ಸಮೇಶನ್ ಪಿ ನಾಟ್ ಇದೆ ಎರಡು ಕಡೆ ಸೇಮ್ ಇರುತ್ತೆ ಯಾಕಂದ್ರೆ ಪ್ರೈಸ್ ಇಂಡೆಕ್ಸ್ ನಂಬರ್ ಸ್ಟಡಿ ಮಾಡ್ಬೇಕಂದ್ರೆ ಮತ್ತೆ ಸೇಮ್ ಇರ್ಬೇಕಲ್ಲ ಕಾನ್ಸೆಪ್ಟ್ ಆದ್ರೆ ಇಲ್ಲಿ ಕ್ಯೂ ನಾಟ್ ಮತ್ತೆ ಕ್ಯೂ ಒನ್ ಎರಡನ್ನೂ ತಗೊಂಡು ಬೇಸ್ ಇಯರ್ ಕ್ವಾಂಟಿಟೀಸ್ ಕರೆಂಟ್ ಇಯರ್ ಕ್ವಾಂಟಿಟೀಸ್ ಎರಡನ್ನೂ ತಗೊಂಡು ಸ್ಟಡಿ ಮಾಡೋದ್ರಿಂದ ಕ್ಯೂ ನಾಟ್ ಕ್ಯೂ ನಾ ಕ್ಯೂ ಒನ್ ಕ್ಯೂ ಒನ್ ನಾವು ಇಲ್ಲಿ ಎರಡನ್ನೂ ತಗೊಂಡು ಸ್ಟಡಿ ಮಾಡ್ತಾ ಇದ್ವಿ ಇದು ಲಾಸ್ಟ್ ಫೇಸ್ ಅಲ್ಲಿ ಯೂಸ್ ಮಾಡ್ತಿದ್ರು ಇದು ಪ್ಯಾಸ್ಟಿಸ್ ಅಲ್ಲಿ ಯೂಸ್ ಮಾಡ್ತಾ ಇದ್ರು ಬೋತ್ ನ ಯೂಸ್ ಮಾಡಿಕೊಂಡು ರೂಟ್ ಆಫ್ ನೇ ಮಾಡ್ಕೊಂಡು ಸ್ಟಡಿ ಮಾಡೋದಿಲ್ಲಿ ಫಿಶರ್ಸ್ ಪ್ರೈಸ್ ಇಂಡೆಕ್ಸ್ ನಂಬರ್ ಅಲ್ಲಿ ಇದಕ್ಕೆ ಇನ್ನು ಶಾರ್ಟ್ ಕಟ್ ಆಗಿ ಕೆಲವೊಂದು ಹಿಂಟ್ಸ್ ಮೂಲಕ ಇದನ್ನ ನೆನಪಿಟ್ಕೋಬಹುದು ಅದನ್ನ ಲೇಟರ್ ಆಗಿ ಹೇಳ್ತೀನಿ ಫಸ್ಟ್ ಇದನ್ನ ಕಂಪ್ಲೀಟ್ ಮಾಡ್ತೀನಿ ಇಲ್ಲಿ ಶಾರ್ಟ್ ಕಟ್ ಫಾರ್ಮುಲಾ ಬರುತ್ತೆ ಯಾವುದು ಇನ್ನೊಂದು ಫಾರ್ಮುಲಾ ಬರುತ್ತೆ ಸ್ಮಾಲ್ ಫಾರ್ಮುಲಾ ಪಿ ನಾಟ್ ಒನ್ ಎಫ್ ಗೆ ಏನಪ್ಪ ಅಂದ್ರೆ ರೂಟ್ ಆಫ್ ಕೆಲವರು ಪಿ ನಾಟ್ ಒನ್ ಎಲ್ ಇಂಟು ಪಿ ನಾಟ್ ಒನ್ ಪಿ ಅಂತೇಳಿ ತಗೊಂತಾರೆ ಅಥವಾ ಆರ್ ಇನ್ನೊಂದು ಫಾರ್ಮುಲಾ ಸೊ ಪಿ ನಾಟ್ ಒನ್ ಇಸ್ ಈಕ್ವಲ್ ಟು ಎಲ್ ಇಂಟು ಪಿ ಅಂತ ತಗೊಂತಾರೆ ಸೊ ಈ ರೀತಿಯಲ್ಲಿ ಯೂಸ್ ಮಾಡ್ತಾರೆ ಇದು ಜಾಸ್ತಿ
QCL use ಮಾಡುವಂತ ಫಾರ್ಮುಲಾ ಇದಾಗಿರುತ್ತೆ ಜಾಸ್ತಿ ಡಿಗ್ರಿಯಲ್ಲಿ ಎಲ್ಲರೂ ಯೂಸ್ ಮಾಡ್ತಾರೆ ಇದನಾದರೂ ಇದಾದರೂ ಯೂಸ್ ಮಾಡ್ತಾರೆ ಸದ್ಯಕ್ಕೆ ಯಾವುದಾದರೂ ಒಂದು ಫಾರ್ಮುಲಾ ಮಾಡಿದ್ರೆ ನಾವು ಸಾಕಾಗುತ್ತೆ ಕನ್ಫ್ಯೂಷನ್ ಆಗೋದು ಬೇಡ ಎಲ್ಲಂದ್ರೆ ಲ್ಯಾಸ್ಪಿಯರ್ ಫಾರ್ಮುಲಾ ಪಿ ಅಂದ್ರೆ ಪ್ಯಾಚಸ್ ಫಾರ್ಮುಲಾ ಅದನ್ನ ನಾನು ಒಂದನೇ ತಗೊಂತಾ ಇದೀನಿ ಸೋ ಒಂದನೇ ತಗೊಂಡಾಗ ನಮಗೆ ಇಲ್ಲಿ ಇರುವಂತ ಫಾರ್ಮುಲಾ ನಾವು ನೋಡ್ತಾ ಹೋಗ್ರೆ ಏನಂದ್ರೆ p not on f is equal to root of p not 1 l into p not 1 f ಯಾಕೆ ಈ ಫಾರ್ಮುಲಾ ಬಂದಿದೆ ಅಂದ್ರೆ ಈಗ ನಾವು ಲ್ಯಾಸ್ಪಿಯರ್ ಇಲ್ಲಿ ಮೇಲ್ಗಡೆ ಫಾರ್ಮುಲಾ ಅಬ್ಸರ್ವ್ ಮಾಡಿದಾಗ ಬಿಎಸ್ಇಎಲ್ ಇನ್ಫಾರ್ಮೇಶನ್ ನ ತಗೊಂಡು ವೇಟ್ ಆಗಿ ನೋಡಿದ್ವಿ ಇನ್ನೊಂದು ಕರೆಂಟ್ ಇಯರ್ ಕ್ವಾಂಟಿಟೀಸ್ ನ ತಗೊಂಡು ವೇಟ್ ಆಗಿ ಎರಡನ್ನು ತಗೊಂಡು ನೋಡಿದ್ವಿ ಅಲ್ವಾ ಈ ಎರಡು ಈಗ ಆಲ್ರೆಡಿ ಬಿಎಸ್ಇಎಲ್ ನ ತಗೊಂಡಿರುವಂತ ಲ್ಯಾಸ್ಪಿಯರ್ ಈ ವ್ಯಾಲ್ಯೂಸ್ ಇಲ್ಲಿ ಇರೋದಲ್ವಾ ಹಾಗಾಗಿ ಅದು ಯಾವುದು ಪಿ ನಾಟ್ ಒನ್ ಲ್ಯಾಸ್ಪಿಯರ್ ಆದ್ರೆ ಇಲ್ಲಿ ಇರುವಂತ ಇನ್ಫಾರ್ಮೇಶನ್ ಯಾವ್ದಾಗಿರುತ್ತೆ ಕರೆಂಟ್ ಇಯರ್ ಕ್ವಾಂಟಿಟೀಸ್ ತಗೊಂಡು ಪ್ಯಾಸ್ಟಿಸ್ ಅವರು ಏನು ಫಾರ್ಮುಲಾ ನೋಡಿದ್ರಲ್ಲ ಇದೇ ಇನ್ಫಾರ್ಮೇಶನ್ ತಾನೆ ಇಲ್ಲೂ ಸೇಮ್ ಇರೋದು ಆದ್ರೆ ಎರಡು ಯೂಸ್ ಮಾಡ್ತಿರೋದ್ರಿಂದ ಎರಡು ಆನ್ಸರ್ನ ಇಲ್ಲಿ ಆಲ್ರೆಡಿ ಕ್ಯಾಲ್ಕುಲೇಟ್ ಮಾಡಿದ್ರೆ ಮಾಡಿರುವಂತ ಆನ್ಸರ್ ಏನಾದ್ರೂ ರೆಡಿ ಇದ್ರೆ ಆ ಆನ್ಸರ್ನ ರೆಡಿ ಇದ್ರೆ ಆ ಆನ್ಸರ್ನ ನಾವು ಡೈರೆಕ್ಟ್ ಆಗಿ ಇಂಟು ಮಾಡ್ಕೊಂಡು ರೂಟ್ ರಿಮೂವ್ ಮಾಡಿದ್ರೆ ಆನ್ಸರ್ ಬಂದ್ಬಿಡುತ್ತೆ ಇದು ಬೇಗ ಶಾರ್ಟ್ ಕಟ್ ಆನ್ಸರ್ ಬರುತ್ತೆ ಯಾವಾಗ ಲ್ಯಾಸ್ಪೇಸ್ ಪ್ಯಾಸಸ್ ಆನ್ಸರ್ ಇದ್ರೆ ಬರುತ್ತೆ ಇಲ್ಲ ಅಂದ್ರೆ ಮತ್ತೆ ನಾವು ಇದರ ಫುಲ್ ಫಾರ್ಮುಲಾ ಹಾಕ್ಬೇಕು ಬಟ್ ಈ ಫಾರ್ಮುಲಾ ಇಂಟು 100 ಬರಲ್ಲ ಯಾಕೆ ಬರಲ್ಲ ಅಂದ್ರೆ ಈಗ ಲ್ಯಾಸ್ಪೇಸ್ ಆನ್ಸರ್ ಇಲ್ಲಿ ಆಲ್ರೆಡಿ ಡಿವೈಡ್ ಮಾಡಿ ಇಂಟು 100 ಮಾಡಿರ್ತೀರಲ್ವಾ 100 ಡಿವೈಡ್ 100 ಕನ್ಸಿಡರ್ ಆಗಿರುತ್ತೆ ಇಲ್ಲೂ ಅಷ್ಟೇ 100 ಕನ್ಸಿಡರ್ ಮಾಡಿರ್ತೀವಿ ಆಮೇಲೆ ಬಂದಿರೋ ಆನ್ಸರ್ ಏನಾಗುತ್ತೆ ಇಲ್ಲಿ ಆನ್ಸರ್ ಆಲ್ರೆಡಿ 100 ಕನ್ಸಿಡರ್ ಆಗಿ ಬಂದಿರೋ ಆನ್ಸರ್ ಆಗಿರೋದ್ರಿಂದ ಮತ್ತೆ 100 ನ ಮತ್ತೆ ತಗೋಬಾರದು ಓಕೆನಾ ನೆಕ್ಸ್ಟ್ ಡಾಬಿಶ್ ಪೋಲೆ ಬರೋದಾದ್ರೆ ಡಾಬಿಶ್ ಪೋಲೆ ಫಸ್ಟ್ ಬರೋದು 1/2 ಏನೋ 1/2 ಓಕೆ 1/2 ಇಲ್ಲೂ ಅಷ್ಟೇ ಸಮೇಷನ್ ಪಿ ಒನ್ ಡಿವೈಡೆಡ್ ಬೈ ಸಮೇಷನ್ ಪಿ ನಾಟ್ ಇದನ್ನ ಬೇರೆ ತರ ಬರ್ತೀನಿ ನೋಡಿ ಪ್ಲಸ್ ಸಮೇಷನ್ ಪಿ ಒನ್ ಡಿವೈಡೆಡ್ ಬೈ ಸಮೇಷನ್ ಪಿ ನಾಟ್ ಇಂಟು 100 ಫಸ್ಟ್ ನೋಡಿ ನಾವು ಪ್ರೈಸ್ ಇಂಡೆಕ್ಸ್ ನಮ್ಮ ಸ್ಟಡಿ ಮಾಡ್ತಿರೋದ್ರಿಂದ ಸಮೇಷನ್ ಪಿ ಒನ್ ಸಮೇಷನ್ ಪಿ ನಾಟ್ ಸಮೇಷನ್ ಪಿ ಒನ್ ಸಮೇಷನ್ ಪಿ ನಾಟ್ ಇದೆ ಅದು ಚೇಂಜ್ ಆಗಲ್ಲ ಇಲ್ಲೂ ಕೂಡ ಯಾವ ರೀತಿ ಫಿಶಸ್ ಅಲ್ಲಿ ವೇಟ್ ನ ಕರೆಂಟ್ ಇಯರ್ ಕ್ವಾಂಟಿಟೀಸ್ ಬೇಸ್ ಇಯರ್ ಕ್ವಾಂಟಿಟೀಸ್ ಎರಡನ್ನೂ ತಗೊಂಡು ಸ್ಟಡಿ ಮಾಡಿದ್ರು ಇಲ್ಲೂ ಸೇಮ್ ಇರುತ್ತೆ ಹಾಗಾಗಿ ಇಲ್ಲೂ ಅಷ್ಟೇ ಇಲ್ಲಿ ಯಾವ ರೀತಿ Q0 ಇದೆ ಇಲ್ಲೂ ಕೂಡ ಫಸ್ಟ್ Q0 ಇರುತ್ತೆ ಆಮೇಲೆ Q1 ಇರುತ್ತೆ ಬೇಸ್ ಇಯರ್ ಕ್ವಾಂಟಿಟೀಸ್ ನ ವೇಟ್ ಆಗಿ ತಗೋಬೇಕು ಕರೆಂಟ್ ಇಯರ್ ಕ್ವಾಂಟಿಟೀಸ್ ವೇಟ್ ಆಗಿ ತಗೋಬೇಕು ಎರಡೂ ವೇಟ್ ಆಗಿ ತಗೊಂಡಿರೋದ್ರಿಂದ ಡಾರ್ಬಿಶ್ ಪೋಲೆ ಪ್ರೈಸ್ ಇಂಡೆಕ್ಸ್ ನಂಬರಿಗೆ ಎರಡೂ ಇದೇ ತರ ಬಂದಿದೆ ಬಟ್ ಆದ್ರೆ ಅದಕ್ಕೆ ಏನ್ ಡಿಫ್ರೆನ್ಸ್ ಅಲ್ಲಿ ರೂಟ್ ತಗೊಂಡಿದ್ದಾರೆ ಫಿಶಸ್ ಅಲ್ಲಿ ಇಲ್ಲಿ ಏನ್ ಬರುತ್ತೆ ರೂಟ್ ಇಲ್ಲ ಬಟ್ ಮಿಡಲ್ ಗೆ ಪ್ಲಸ್ ಬರುತ್ತೆ ಮತ್ತೆ 1/2 ಅಂತ ಹೇಳಿ ಎಕ್ಸ್ಟ್ರಾ ವ್ಯಾಲ್ಯೂಸ್ ಸಿಗುತ್ತೆ ಇದು ಕಾನ್ಸ್ಟೆಂಟ್ ವ್ಯಾಲ್ಯೂ ಇದನ್ನ 1/2 ಅಂತ ನಾವು ತಗೋಬಹುದು ಕೆಲವರು 1/2 ಅಂತ ತಗೊಳ್ಳೋ ಬದಲಿ ಡಿವೈಡೆಡ್ ಬೈ 2 ಅಂತ ತಗೊಂತಾರೆ ಇದೆಲ್ಲ ಒಷ್ಟು ಆನ್ಸರ್ ಡಿವೈಡ್ ಬೈ 2 ಮಾಡಿದ್ರು ಅಥವಾ ಡಿವೈಡ್ ಬೈ 2 ಮಾಡೋ ಬದಲಿ ಇದನ್ನ 1/2 ಆಫ್ ಮಾಡಿದ್ರು ಬರೋಂತ ಆನ್ಸರ್ ಸೇಮ್ ಆಗಿರುತ್ತೆ ಓಕೆನಾ ಸೊ ಹಾಗಾಗಿ ನೀವು ಯಾವ ತರ ಫಾಲೋ ಅಪ್ ಮಾಡ್ಕೊಡಿ ಇದಕ್ಕೂ ಕೂಡ ಶಾರ್ಟ್ಕಟ್ ಫಾರ್ಮುಲಾ ಬರುತ್ತೆ ಸೊ ಹಾಗಾದ್ರೆ ಆ ಶಾರ್ಟ್ಕಟ್ ಫಾರ್ಮುಲಾ ನೋಡೋದಾದ್ರೆ 1/2 ಇಲ್ಲಿರುವಂತ ಇನ್ಫಾರ್ಮೇಶನ್ ಬೇಸ್ ಇಯರ್ ಆಗಿರೋದ್ರಿಂದ ಬೇಸ್ ಇಯರ್ ಇನ್ಫಾರ್ಮೇಶನ್ ತಗೊಂಡು ಮಾಡೋಂತ ಕ್ಯಾಲ್ಕುಲೇಷನ್ ಯಾವುದು ಲ್ಯಾಸ್ಪಿಯರ್ಸ್ ಹಾಗಾದ್ರೆ ಪಿ ನಾಟ್ 1 ಎಲ್ ಪ್ಲಸ್ ಇದೆ ಪ್ಲಸ್ ತಗೊಳ್ಳೋಣ ಇದು ಕರೆಂಟ್ ಇಯರ್ ಕ್ವಾಂಟಿಟೀಸ್ ನ ಯೂಸ್ ಮಾಡಿರೋದ್ರಿಂದ ಕರೆಂಟ್ ಇಯರ್ ಕ್ವಾಂಟಿಟೀಸ್ ಯೂಸ್ ಮಾಡ್ಕೊಳ್ಳೋದು ಯಾವುದು ಪ್ಯಾಸ್ಟಿಸ್ ಆಗಿರೋದ್ರಿಂದ ಪಿ ನಾಟ್ 1 ಪಿ ಆಗುತ್ತೆ ಈಗ ಆಲ್ರೆಡಿ ಬೇರೆ ಆನ್ಸರ್ ಇದ್ರೆ ಆ ಆನ್ಸರ್ ನ ತಗೊಂಡು ಆಡ್ ಮಾಡಿ ಆಮೇಲೆ 1/2 ನೀವು ಮಲ್ಟಿಪ್ಲೈ ಮಾಡ್ಕೋಬೇಕು ಅವಾಗ ನಿಮಗೆ ಶಾರ್ಟ್ಕಟ್ ಅಲ್ಲಿ ಆನ್ಸರ್ ಸಿಗುತ್ತೆ ಆದ್ರೆ ಇಲ್ಲಿ ಇಂಟು 100 ಬರಲ್ಲ ಯಾಕಂದ್ರೆ ಈ ಆನ್ಸರ್ ಮೇಲೆ ಡಿಪೆಂಡ್ ಆಗಿರೋದ್ರಿಂದ ಆದ್ರೆ ಅಲ್ಲಿ 100 ಯೂಸ್ ಮಾಡ್ಕೊಂಡಿರೋದ್ರಿಂದ ಮತ್ತೆ 100 ಬರಲ್ಲ ಇದು ಡಾರ್ವಿಶ್ ಪೋಲೆ ಅಂತ ನೋಡಿದ್ವಿ ಇನ್ನು ಡಾರ್ವಿಶ್ ಪೋಲೆ ಆದ್ಮೇಲೆ ನೆಕ್ಸ್ಟ್ ಮಾರ್ಷಲ್ ಎಡ್ವರ್ತ್ ಇದೆ ಸೊ ಹಾಗಾದ್ರೆ ಆ ಮಾರ್ಷಲ್ ಎಡ್ವರ್ತ್ ನೋಡ್ತಾ ಹೋದಾಗ ಇಲ್ಲಿ ಸೇಮ್ ವ್ಯಾಲ್ಯೂಸ್ ಇರುತ್ತೆ ಬಟ್ ಆದ್ರೆ ಇಲ್ಲಿ ಏನಾಗುತ್ತೆ ಅಂದ್ರೆ ನ್ಯೂಮರೇಟರ್ ಡಿನೋಮಿನೇಟರ್ ಸಬ್ ಸಪರೇಟ್ ಆಗುತ್ತೆ ನ್ಯೂಮರೇಟರ್ ಡಿನೋಮಿನೇಟರ್ ಏನಾಗುತ್ತೆ ಸಬ್ ಸಪರೇಟ್ ಆಗ್ತಾ ಹೋಗುತ್ತೆ ಹಾಗಾದ್ರೆ ಇಲ್ಲಿ ಸ್ಪೇಸ್ ಇಲ್ಲದೆ ಇಲ್ಲಿ ಬರಿತಾ ಇದ್ದೀನಿ ಮಾರ್ಷಲ್ ಎಡ್ವರ್ಡ್ ಪ್ರೈಸ್ ಇಂಡೆಕ್ಸ್ ಅಂದ್ರೆ ಪ್ರೈಸ್ ಇಂಡೆಕ್ಸ್ ಅಂದ್ರೆ ಏನು ಪಿ ನಾಟ್ ಒನ್ ಮಾರ್ಷಲ್ ಎಡ್ವರ್ಡ್ ಅಂದ್ರೆ ಎಂ ಇ ಹಾಗಾದ್ರೆ ಇಲ್ಲಿ ಯಾವ ರೀತಿ ಸಮೇಷನ್ ಪಿ ಒನ್ ಸಮೇಷನ್ ಪಿ ನಾಟ್ ಗೆ ಕಂಪೇರ್ ಮಾಡ್ಕೋಬೇಕಲ್ವಾ ಸಮೇಷನ್ ಪಿ ಒನ್ ಯಾವ್ದು ಕಂಪೇರ್ ಮಾಡ್ಕೋಬೇಕು ಸಮೇಷನ್ ಪಿ ನಾಟ್ ಇಲ್ಲೂ ಕೂಡ ಬೇಸ್ ಇಯರ್ ಕ್ವಾಂಟಿಟೀಸ್ ನ ಮತ್ತೆ ಕರೆಂಟ್ ಇಯರ್ ಕ್ವಾಂಟಿಟೀಸ್ ನ ತಗೊಳೋದ್ರಿಂದ ಫಸ್ಟ್ ಗೆ Q0 ಟೂ ಟೈಮ್ಸ್ ನೆಕ್ಸ್ಟ್ Q1 ಟೂ ಟೈಮ್ಸ್ ನ ತಗೊಂಡಿವಿ ಬಟ್ ಆದ್ರೆ ಇಲ್ಲಿ ನ್ಯೂಮರೇಟರ್ ನೇ ಸಪರೇಟ್ ಮಾಡ್ತೀವಿ ಮತ್ತೆ ಡಿನೋಮಿನೇಟರ್ ಸಪರೇಟ್ ಮಾಡ್ತೀವಿ ಈ ರೀತಿಯಾಗಿ ಫಾರ್ಮುಲನ್ನ ಮಾರ್ಷಲ್ ಎಡ್ವರ್ಡ್ ಅಲ್ಲಿ ನಾವು ನೋಡಬಹುದು ಕೊಟ್ಟಿದ್ದಾರೆ ಆದ್ರೆ ಇಲ್ಲಿ ಏನಾಗ್ತಾಯಿತ್ತು ಫಸ್ಟ್ ಗೆ ಡಿವೈಡ್ ಮಾಡಿ ಆಮೇಲೆ ಇಂಟು ಮಾಡ್ಕೊಳ್ತಾ ಇದ್ರಿ ಇಲ್ಲಿ ಫಸ್ಟ್ ಗೆ ಡಿವೈಡ್ ಆಗಕ್ಕೆ ಬರಲ್ಲ ಯಾಕಂದ್ರೆ ಇಲ್ಲಿ ಎರಡು ವ್ಯಾಲ್ಯೂಸ್ ಇರುತ್ತೆ ಹಾಗಾಗಿ ಮೇಲ್ಗಡೆ ವ್ಯಾಲ್ಯೂಸ್ ಅಂಶ ಅಂತ ಕರಿತೀವಲ್ವ ಇದೇ ಬೇರೆ ಛೇದ ಬೇರೆ ನ್ಯೂಮರೇಟರ್ ಬೇರೆ ಡಿನೋಮಿನೇಟರ್ ಬೇರೆ ಹಾಗಾಗಿ ಇಂಟು 100 ಇರುತ್ತೆ ಈ ರೀತಿ ಇರೋದ್ರಿಂದ ಇಲ್ಲಿ ಶಾರ್ಟ್ಕಟ್ ಫಾರ್ಮುಲಾ ಬರಲ್ಲ
ಬೇಕಾದ್ರೆ ಇಲ್ಲಿ ಡಿವೈಡ್ ಮಾಡ್ತಿದ್ವಲ್ವಾ ಗ್ಯಾಸ್ ಸ್ಪೇಸ್ ಪ್ಯಾಚಸ್ ಅಲ್ಲಿ ಇಲ್ಲಿ ಫಸ್ಟ್ ಗೆ ಡಿವೈಡ್ ಮಾಡಕ್ ಬರಲ್ಲ ಅದಕ್ಕೆ ಶಾರ್ಟ್ ಕಟ್ ಫಾರ್ಮುಲಾ ಮಾರ್ಷಲ್ ಎಚ್ ಹೊತ್ತಿಗೆ ಬರಲ್ಲ ಯಾವುದು ಬರುತ್ತೆ ಫಿಶರ್ಸ್ ಬರುತ್ತೆ ಡಾಗ್ಫಿಶರ್ ಬರುತ್ತೆ ಇದಿಷ್ಟು ನಾಲೆಜ್ ಫುಲ್ಲಿ ನೀವು ಅರ್ಥ ಮಾಡ್ಕೊಳ್ಳಿ ಅಂತ ನಾನು ಕ್ಲಿಯರ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಇದ್ರ ಮೇಲೆ ನಿಮ್ಗೆ ಕೆಲವರಿಗೆ ಗೊತ್ತಾಗ್ತಾ ಇಲ್ಲ ಡಿಫಿಕಲ್ಟಿ ಇದೆ ಅಂದ್ರೆ ನಿಮ್ಗೆ ಬಹಳ ಈಸಿಯಾಗಿ ಯಾವ ರೀತಿ ಹೇಳ್ಕೊಡ್ತೀನಿ ಅಂತೇಳಿ ಈಗ ನೀವು ನೋಡ್ತಾ ಹೋಗ್ರಿ ಓಕೆನಾ ಓಕೆ ನೋಡಿ ನಾನು ಬರೆದಿರೋಂಥ ಫಾರ್ಮುಲಾಗಳನ್ನ ಎಲ್ಲ ವರ್ಕ್ ಮಾಡಿದ್ದೀನಿ ಮತ್ತೆ ಇನ್ನೊಂಥರ ಬೇರೆ ರೀತಿ ಹೇಳ್ತಾ ಇದ್ದೀನಿ ಇದು ಸುಮ್ಮನೆ ಹುಡುಗರಿಗೆ ಕಷ್ಟ ಆಗುತ್ತೆ ಅಂತ ಹೇಳೋದಷ್ಟೇ ಇದನ್ನ ಫಾಲೋ ಅಪ್ ಮಾಡೋಂಥ ನೆಸೆಸಿಟಿ ಇರಲ್ಲ ಮತ್ತೆ ಪಿ ಯು ಸಿ ಅಲ್ಲಿರೋಂಥ ಸ್ಟೂಡೆಂಟ್ಸ್ ಸ್ವಲ್ಪ ವೀಕ್ ಇರೋರು ಇರ್ತಾರೆ ಅಂತ ಅವರಿಗೆ ಮತ್ತೆ ಕೆಲವರು ಡಿಗ್ರಿ ಅಲ್ಲಿದ್ರು ಕೂಡ ಸೊ ಅವರು ಕೂಡ ಹುಡುಗರಿಗೆ ಈ ರೀತಿಯಾದಂಥ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ ಪಿ ಯು ಸಿ ಡಿಗ್ರಿ ಯಾರಾದರೂ ಅಂತ ಹೇಳಿ ನಾನು ಎರಡು ಪಾಠಗಳು ಇದನ್ನ ನಾನು ಮಾಡ್ತಾ ಇದ್ದೀನಿ ಓಕೆನಾ ಸೊ ಏನಿಲ್ಲ ಸಿಂಪಲ್ ಆಗಿ ಏನು ಮಾಡಿ ಯಾವ್ದು ಸ್ಟಡಿ ಮಾಡ್ತಿದ್ದೀವಿ ಪ್ರೈಸ್ ಇಂಗ್ಲೀಷ್ ನಂಬರ ಫಸ್ಟ್ ಸಮ್ಮಿಷನ್ ಪಿ ಕ್ಯೂ ಡಿವೈಡೆಡ್ ಬೈ ಸಮ್ಮಿಷನ್ ಪಿ ಕ್ಯೂ ಇಂಟು 100 ಬರ್ಬೋದು ಇಲ್ಲಿ ಒನ್ ಟೈಮ್ ಅಷ್ಟೇ ಬರೋದು ಇಲ್ಲೂ ಅಷ್ಟೇ ಸಮ್ಮಿಷನ್ ಪಿ ಕ್ಯೂ ಡಿವೈಡೆಡ್ ಬೈ ಸಮ್ಮಿಷನ್ ಪಿ ಕ್ಯೂ ಇಂಟು 100 ಇಲ್ಲೂ ಒನ್ ಟೈಮ್ ಅಷ್ಟೇ ಬರುತ್ತಲ್ವ ಒನ್ ಟೈಮ್ನೇ ಬರೆದಿದ್ದೀನಿ ಸೊ ಓಕೆನಾ ಸೊ ಇದಾದ್ಮೇಲೆ ಈಗ ಇಲ್ಲೂ ಎಷ್ಟು ಟೈಮ್ಸ್ ಬರುತ್ತೆ ಫಸ್ಟ್ ಇಲ್ಲಿ ಒಂದೊಂದು ಟೈಮ್ಸ್ ಬರೀ ಇನ್ನು ಎಲ್ಲ ಕಡೆ ಟೂ ಟೈಮ್ಸ್ ಬರುತ್ತಲ್ವ ಹಾಗಾದ್ರೆ ಪಿ ನಾಟ್ ಒನ್ ಸಮ್ಮಿಷನ್ ಪಿ ಕ್ಯೂ ಸಮ್ಮಿಷನ್ ಪಿ ಕ್ಯೂ ಅಂತೇಳಿ ಒನ್ ಟೈಮ್ ಬರೆದಿದ್ದಲ್ಲ ಇಲ್ಲಿ ಟೂ ಟೈಮ್ ಬರೀನಿ ಅಷ್ಟೇ ಸಮ್ಮಿಷನ್ ಪಿ ಕ್ಯೂ ಸಮ್ಮಿಷನ್ ಪಿ ಕ್ಯೂ ಅಂತ ಟೂ ಟೈಮ್ಸ್ ಬರೀರಿ ಇಂಟು 100 ಇರುತ್ತೆ ಇಲ್ಲಿ 100 ಇಲ್ಲಿ 100 ಇಲ್ಲಿ 100 ಇದೆ ಓಕೆನಾ ಇಲ್ಲೂ ಅಷ್ಟೇ ಸಮ್ಮಿಷನ್ ಪಿ ಕ್ಯೂ ಸಮ್ಮಿಷನ್ ಪಿ ಕ್ಯೂ ಸಮ್ಮಿಷನ್ ಪಿ ಕ್ಯೂ ಸಮ್ಮಿಷನ್ ಪಿ ಕ್ಯೂ ಇಂಟು 100 ಅಂತ ಇಲ್ಲಿ ತಗೊಳ್ಳಿ ಇದೇ ಥರ ಡಾಮಿಷ್ ಬೋಲ್ ಆದ್ಮೇಲೆ ಇನ್ನೊಂದು ಯಾವ್ದಿದೆ ಲಾಸ್ಟ್ ಮಾರ್ಚ್ ಅಲ್ಲಿದೆ ಅಲ್ಲೂ ಅಷ್ಟೇ ಸಮ್ಮಿಷನ್ ಪಿ ಕ್ಯೂ ಸಮ್ಮಿಷನ್ ಪಿ ಕ್ಯೂ ಸಮ್ಮಿಷನ್ ಪಿ ಕ್ಯೂ ಸಮ್ಮಿಷನ್ ಪಿ ಕ್ಯೂ ಇಂಟು 100 ತಗೊಳ್ತಾ ಹೋಗಿ ಓಕೆನಾ ಹಾಗಾದ್ರೆ ಸೊ ಫಸ್ಟ್ ಶಾರ್ಟ್ಕಟ್ ಆಗಿ ಈಸಿಯಾಗಿ ಇನ್ನೊಂದು ಥರ ಕಲಿತಾ ಹೋದ್ರೆ ಎಲ್ಲ ಕಡೆ ಸಮ್ಮಿಷನ್ ಪಿ ಕ್ಯೂ ಸಮ್ಮಿಷನ್ ಪಿ ಕ್ಯೂನ ಬರ್ಕೊಂಡಿದ್ದೀನಿ ಹೌದಾ ಈಗ ಏನಿಲ್ಲ ಎರಡು ನಂಬರ್ ನೆನ್ಪಿಟ್ಕೊಳ್ಳಿ 1000 ಅಂತ ನಂಬರ್ 1000 ನಂಬರ್ ನೆನ್ಪಿಟ್ಕೊಳ್ಳಿ ಇನ್ನೊಂದು 1001 ನಂಬರ್ನ ನೆನ್ಪಿಟ್ಕೊಳ್ಳಿ ಸೊ ಹಾಗಾದ್ರೆ ಎರಡು ನಂಬರ್ ಬರೆದಿದ್ದೀನಿ ಎರಡು ನಂಬರ್ ನೆನ್ಪಿಟ್ಕೊಳ್ಳಿ ಫಸ್ಟ್ ನಂಬರ್ ಯಾವುದು 1000 ಇನ್ನೊಂದು 1001 ಈ ರೀತಿ ಎರಡು ನಂಬರ್ನ ನೆನ್ಪಿಟ್ಕೊಂಡ್ರೆ ಫಸ್ಟ್ ಏನಿಲ್ಲ ಲ್ಯಾಸ್ಟ್ ಪೇಸಿಗೆ 1000 ತಗೊಳ್ಳಿ 1000 ಯೂಸ್ ಮಾಡ್ಕೊಳ್ಳಿ ಪ್ಯಾಸಿಸ್ಗೆ 1001 ಯೂಸ್ ಮಾಡ್ಕೊಳ್ಳಿ ಇನ್ನು ಮುಂದಿನ ಬರುವಂತ ಎಲ್ಲ ಫಾರ್ಮುಲಾಕ್ಕೂ ಎರಡು ನಂಬರ್ನ ಯೂಸ್ ಮಾಡ್ಕೊಳ್ಳಿ ಈಗ ಫಸ್ಟ್ ಲ್ಯಾಸ್ಟ್ ಪೇಸಿಗೆ ಎಷ್ಟು ಹೋಗಬೇಕು ಅಂದ್ರೆ 1000 ಅಲ್ಲಿ ಫಸ್ಟ್ 1000 ಇದೆ ಅಲ್ವಾ ಅದನ್ನ ಇಲ್ಲಿ ಬರ್ಕೊಂತ ಹೋಗ್ಬೇಕು ಈ ತರ 1000 ಅಲ್ಲಿ ಫಾರ್ಮುಲಾ ಕ್ರಿಯೇಟ್ ಆಯ್ತು ನೆಕ್ಸ್ಟ್ ಇಲ್ಲಿ ಅಷ್ಟು ತಗೋಬೇಕು 1001 ಅಂತ ಹೇಳಿದೆ ಅಲ್ವಾ 1001 ಅಲ್ಲಿ 1101 ಇದೆ ಅಲ್ಲ 1101 ಸರಿ ಇಲ್ಲಿ ಫಾರ್ಮುಲಾ ಕ್ರಿಯೇಟ್ ಆಯ್ತು ನಾವು ಆಗಲೇ ಬರೆದಿದ್ವಲ್ವಾ ಸಮ್ಮಿಷನ್ ಪಿ 1 ಡಿವೈಡ್ ಬೈ ಸಮ್ಮಿಷನ್ ಪಿ 0 ಗೆ ಬೇಸ್ ಏರ್ ಕ್ವಾಂಟಿಟಿ ತಗೊಂಡು ಸ್ಟಡಿ ಮಾಡ್ಬೇಕಂತ ರೆಡಿ ಆಯ್ತಲ್ಲ ಆದ್ರೆ ಲಾಸ್ಟ್ ಪೇಸ್ ಫಾರ್ಮುಲಾನ ಬರೀಬೇಕಾದ್ರೆ ನಿಮಗೆ ಬರೆಯೋದಕ್ಕೆ ನೆನಪಾಗಲ್ಲ ಯಾವ ತರ ಕಷ್ಟ ಆಗುತ್ತೆ 1000 ಅನ್ನೋ ನಂಬರ್ ನೆನ್ಪಿಟ್ಕೋಬೇಕು ಲಾಸ್ಟ್ ಪೇಸ್ಗೆ ಇಲ್ಲ ಪ್ಯಾಸ್ಟೀಸಿಗೆ ನೀವು 1001 ಅಪ್ಲೈ ಮಾಡ್ಕೋಬೇಕು ಈಗ ಇದು ಪ್ರೈಸ್ ಇಂಡೆಕ್ಸ್ ನಂಬರ್ ಆಗಿರೋದ್ರಿಂದ ಪಿ ಕ್ಯೂ ಅಂತ ಫಸ್ಟ್ ಬರ್ಕೊಂತೀರಾ ಅದು ಪ್ರೈಸ್ ಅಲ್ಲ ಕ್ವಾಂಟಿಟಿ ಆದ್ರೆ ಪಿ ಫಸ್ಟ್ ಬರಲ್ಲ ಅವಾಗ ಕ್ಯೂ ಫಸ್ಟ್ ಬರುತ್ತೆ ಪಿ ಆಮೇಲೆ ಬರುತ್ತೆ ಈಗ ಅದನ್ನ ನಾವು ಲೇಟರ್ ಆಗಿ ಕಲಿತಾ ಹೋಗೋಣ ಫಸ್ಟ್ ಪ್ರೈಸ್ ಆಗಿರೋದ್ರಿಂದ ಪ್ರೈಸ್ ಪಿ ಸಿಂಬಲ್ ಇದ್ದು ಆಮೇಲೆ ಕ್ಯೂ ಬರಬೇಕು ಓಕೆನಾ ಆದರೆ ಪ್ರೈಸ್ ಪಿ ಕ್ಯೂ ಬರ್ಕೊಂಡು ಆಮೇಲೆ ಲ್ಯಾಸ್ಟ್ ಪ್ಲೇಸ್ 1000 ಅಂತ ನೆನ್ಪಿಟ್ಕೊಂಡಿರ್ತೀರಲ್ಲ 1000 ಅಪ್ಲೈ ಮಾಡ್ಕೊಡಿ ಪ್ಯಾಸಿಸ್ ಅಲ್ಲಿ ಪ್ರೈಸ್ ಆಗಿಂದ ಪಿ ಕ್ಯೂ ಬರ್ಕೊಂಡಿರ್ತೀರ ಪ್ಯಾಸಿಸ್ ಈಗ 1000 ಅಲ್ಲ ಯಾವ್ದು ಬರೋದು 1001 ಬರೋದ್ರಿಂದ 1100 ಈ ತರ ಬರೀಬೇಕು ಈಗ ಮುಂದಿನ ಎಲ್ಲ ಫಾರ್ಮುಲಾಕ್ಕೂ ಇದೇ ತರ ಕಂಟಿನ್ಯೂ ಮಾಡ್ತಾ ಹೋದಾಗ ಇಲ್ಲಿ ಟೂ ಟೈಮ್ಸ್ ಬರುತ್ತೆ ಹಾಗಾಗಿ ಇಲ್ಲಿ 1000 ಫಸ್ಟ್ ಬರೀತಾ ಹೋದ್ರೆ 1000 ಇನ್ನು 1001 ಅಲ್ವಾ 1101 ಓಕೆನಾ ನೆಕ್ಸ್ಟ್ ಇಲ್ಲಿ 1000 ಇದೆ ಹಾಗಾಗಿ 1000 ನೆಕ್ಸ್ಟ್ 1001 ಇದೆ ಹಾಗಾದ್ರೆ 1101 ಇದೇ ತರ ಮತ್ತೆ ಮಾರ್ಷಲ್ ಇಟ್ಕೊಳ್ತೀವೋ 1000 1000 ಇದೆ ನೆಕ್ಸ್ಟ್ 1101 1000 ಅಂತ ಹೇಳಿ ಆ ನಂಬರ್ನ ನೆನಪಿಟ್ಕೊಳ್ಳೋ ಮೂಲಕ ನಾನು ಈ ಫಾರ್ಮುಲ ಈಸಿಯಾಗಿ ಕ್ರಿಯೇಟ್ ಮಾಡೋದ್ರೆ ಹಿಡಿಸ್ಕೊಟ್ಟಿದ್ದೀನಿ ಈಗ ಈ ಎರಡು ಫಾರ್ಮುಲ ರೆಡಿ ಆಯಿತು ನೆಕ್ಸ್ಟ್ ಫಿಶಸ್ ರೆಡಿ ಆಗ್ಬೇಕಾದ್ರೆ ನಿಮಗೆ ಗೊತ್ತಿದೆ ಡಿವೈಡ್ ಮಾಡಬೇಕು ಮಿಡಲಿಗೆ ಇಂಟು ಬರುತ್ತೆ ರೂಟ್ ಬರುತ್ತೆ ಅಂತ ನೆನ್ಪಿಟ್ಕೋಬೇಕು ರೂಟ್ 100 ಅಪ್ಲೈ ಆಗಲ್ಲ 100 ಬಿಫೋರ್ ಇರುವಂತ ಬ್ಯಾಲೆನ್ಸ್ ಕೂಡ ಅಷ್ಟೇ ಇರಬೇಕು ಫಿಶಸ್ ರೆಡಿ ಆಯ್ತಲ್ಲ ಫಾರ್ಮುಲ ನೆಕ್ಸ್ಟ್ ಡಾಗ್ಫಿಶ್ ಬೋಲಿಗೆ ಆಫ್ ಬರುತ್ತೆ ಅಂತ ನಿಮಗೆ ಗೊತ್ತಿದೆ ಸೊ ಇದನ್ನ ನೀವು ಎರಡು ವ್ಯಾಲ್ಯೂಸ್ ಇನ್ಸೈಡ್ ಇಂದ ಡಿವೈಡ್ ಮಾಡಿಕೊಂಡು ಪ್ಲಸ್ ಮಾಡಬೇಕು ಅಂತ ನೆನ್ಪಿಟ್ಕೊಂಡಿರ್ತೀರಲ್ವಾ ನೆನ್ಪಿಟ್ಕೊಂಡು ಈಸಿ ಆಗುತ್ತೆ ಇಲ್ಲಿ ಇಂಟು ಮಾಡಿ ರೂಟ್ ಹಾಕ್ತೀವಿ ಫಿಶಸ್ ಅಂದರೆ
ಡಬ್ಲ್ಯೂಸ್ ಬೋಲೆ ಅಂದ್ರೆ ಪ್ಲಸ್ ಮಾಡಿ 1/2 ನ ತಗೊಂತೀವಿ. ಈಗ ಮಾರ್ಷಲ್ ಎಫರ್ಟ್ ಗೊತ್ತಿದೆ, ನ್ಯೂಮರೇಟರ್ ಬೇರೆ ಮತ್ತೆ ಏನಂತೆ ಡಿನೋಮಿನೇಟರ್ ಬೇರೆ ಅಂತ ನಿಮಗೆ ಗೊತ್ತಿದೆ. ಹಾಗಾಗಿ ಈ ರೀತಿ ನೀವು ತಗೋಬೇಕು. ನೋಡಿ ಫಾರ್ಮುಲಾ ಎಲ್ಲ ಕ್ರಿಯೇಟ್ ಆಯಿತು, 1000 1160 ಎರಡು ನಂಬರ್ ಮೂಲಕ ಈ ರೀತಿಯಾಗಿ ನಾವು ನೋಡ್ತಾ ಹೋಗ್ಬೋದು. ಸೊ ಇದಿಷ್ಟು ಫಾರ್ಮುಲಾಗಳನ್ನ ಹೆಂಗೆ ನಾನು ನೀವು ನೆನ್ಪಿಟ್ಕೋಬೇಕು ಅನ್ನೋದಕ್ಕೆ ಲಾಸ್ಟಿಗೆ ಈ ಥರ ಹಿಂಟ್ಸ್ ಕೊಡೋಂಥ ನೆಸೆಸಿಟಿ ಬಂದಿದೆ ಅಷ್ಟೇ ಹೊರತು. ಸೊ ನಾಲೆಜ್ ಪರ್ಪಸ್ಸಿಗೆ ಅಂತ ಬಂದಾಗ ಇದು ಸೂಟ್ ಆಗಲ್ಲ. ಸೊ ನಾಲೆಜ್ ಪರ್ಪಸ್ಸಿಗೆ ನಾನು ಹೇಳಿದ್ದೀನಿ ಯಾವ್ಯಾವ ಥರ ಸ್ಟಡಿ ಮಾಡಬೇಕು ಅಂತ. ನಿಮಗೆ ಯಾವುದು ವಿಚ್ ಎವರ್ ಇಸ್ ಕನ್ವೀನಿಯಂಟ್ ಈಸಿ ಯು ಕ್ಯಾನ್ ಫಾಲೋ ದಟ್, ಅದನ್ನು ಖಂಡಿತವಾಗ್ಲೂ ನೀವು ಫಾಲೋ ಮಾಡ್ಬೋದು. ಸೊ ಇಲ್ಲಿ ಈ ಕ್ಲಾಸ್ನ ಸ್ಟಾಪ್ ಮಾಡ್ತಾ ಇದೆ ನೆಕ್ಸ್ಟ್ ಟಾಪಿಕಲ್ಲಿ. ಸೊ ನಾವು ನೆಕ್ಸ್ಟ್ ಕ್ಲಾಸಲ್ಲಿ ನೆಕ್ಸ್ಟ್ ಪ್ರಾಬ್ಲಮ್ ಸ್ಟಾರ್ಟ್ ಮಾಡೋಣ. ಥ್ಯಾಂಕ್ ಯು.